ನಮ್ಮ ತಾಲೂಕಿನ ಕುರುಬ ಸಮುದಾಯದಿಂದ ಕುಮಾರಣ್ಣಗೆ ಕುರಿ ಕೊಡೋ ಮುಖಾಂತರವಾಗಿ ನಿಮ್ಮ ಜೊತೆ ನಾವು ವಿಧಿಯನ್ನು ತೋರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಕುರುಬ ಸಮಾಜದವರು ಬಂದು ಕುರಿಯನ್ನು ಕೊಡ್ಬೇಕಂತ ಕೇಳ್ಕೊಂತೀನಿ. ಅದೇ ರೀತಿ ನಮ್ಮ ಮಂಡಿ ಮಾಲಕರು ಕೂಡ ಕುಮಾರಣ್ಣ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಂಡಿ ಮಾಲಕರೆಲ್ಲರೂ ಕೂಡ ಕುಮಾರಣ್ಣ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಮನವಿ. ದಯವಿಟ್ಟು ಗಡಿಬಿಡಿ ಮಾಡಕ್ ಹೋಗ್ಬೇಡಿ, ಅಡಾವಿಡಿ ಮಾಡಕ್ ಹೋಗ್ಬೇಡಿ. ಎಂಆರ್ ಮುರಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ನಮ್ಮ ಕೊರಚಾ ಕೊರಮ ಸಂಘದ ವತಿಯಿಂದ ಕುಮಾರಣ್ಣ ಅವರಿಗೆ ಮಾಲಾರ್ಪಣೆ, ಮಂಡಿ ಮಾಲಕರ ವತಿಯಿಂದ ಮಾಲಾರ್ಪಣೆ. ದಯವಿಟ್ಟು ವೇದಿಕೆ ವೇದಿಕೆಯಿಂದ ಬನ್ನಿ, ಸ್ವಲ್ಪ ಸೇರ್ಪಡ ಕಾರ್ಯಕ್ರಮ ಈ ರೋಜ್ ಮೇಲೆ ಮುಂದುವರುತ್ತೆ. ದಯವಿಟ್ಟು ಅಣ್ಣ ಇಲ್ಲಿಂದ ಹೋಗ್ಬೇಕಾಗುತ್ತೆ, ದಯವಿಟ್ಟು ಬಿಡುಗಡೆ ಮಾಡಿಕೊಡಿ. ಕುರಿ ಸ್ವಲ್ಪ ಪೊಲೀಸ್ ಇಲಾಖೆಯವರು ಸ್ವಲ್ಪ ಮೇಲೆ ಬರಬೇಕು, ಪೊಲೀಸ್ ಇಲಾಖೆಯವರು ಸ್ವಲ್ಪ ಮೇಲೆ ಬನ್ನಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದು ನಮ್ಮ ಗೀತಾ ಆನಂದ್ರೆಡ್ಡಿ ಕಡೆಯಿಂದ ಕುಮಾರಣ್ಣಗೆ ಬಲ ಬರಲಿ ಅಂತ ಒಂದು ಗದೆ ಪೂಜೆ ಮಾಡ್ತಾ ಇದ್ದಾರೆ. ಪಂಚಾಯತಿ ವ್ಯಾಪ್ತಿಗೆ ಬಂದು ಆಸ್ಪತ್ರೆ ಕಟ್ಟಿಸುವ ಯೋಜನೆ, ಪೊಲೀಸ್ ಇಲಾಖೆಯವರು ಸ್ವಲ್ಪ ಸಹಕರಿಸಿ ಇಲ್ಲಿ ಬಂದು ಆಸ್ಪತ್ರೆಯ ತಾಲೂಕು ಭೋವಿ ಮುಖಂಡರಿಂದ ಕುಮಾರಣ್ಣವರಿಗೆ ಮಾಲಾರ್ಪಣೆ. ಶ್ರೀನಾಥ್, ಎಚ್ಗೊಲ್ಲಳ್ಳಿ ಅಶೋಕ್, ರಂಜಿತ್, ಕಾಶಿ ಪ್ರಸಾದ್, ಮಂಜುನಾಥ್ ಅವರಿಂದ ಮಾಲಾರ್ಪಣೆ. ಆರೋಗ್ಯ ಸಂಪತ್ತು ಯೋಜನೆ ತರುವವು, ರಜವೇ ಇಲ್ಲದ ಆಸ್ಪತ್ರೆ ತರುವವು, ಚೈತನ್ಯ ಯೋಜನೆ ನಮ್ಮದು, ರೈತರ ಆತ್ಮಹತ್ಯೆ ಮುಂದೆ ಇರದು. ರೈತ ಚೈತನ್ಯ ಯೋಜನೆ ನಮ್ಮದು, ರೈತರ ಆತ್ಮಹತ್ಯೆ ಮುಂದೆ ಇರದು. ದಯವಿಟ್ಟು ಜನಕ್ಕೆ ಅನುಕೂಲ ಮಾಡ್ಕೊಡಿ. ಹಲೋ, ದಯವಿಟ್ಟು ಅವಲಂಬನೆ ಚಿಂತೆಯ ಕಳೆಯು ಪಂತ ರೈತ ಯೋಜನೆ, ಸಾಲನೆ ಮಾಡದಂತ ಸ್ವಾವಲಂಬನೆ.